ಏ ರುದ್ರ, ಯಾರಿದ್ದೀರಿ ಮನೆಯಲ್ಲಿ? ಯಾರವರು? ಓಹೋ, ನಮ್ಮ ಮನೆಗೆ ಯಾರು ಅತಿಥಿಗಳು ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಮನೆಗೆ ಬಂದಿರೋದು ಅತಿಥಿ ಅಲ್ಲ, ನನ್ನ ಬೆನ್ನತ್ತಿದ ಬೇತಾಳದ ಪುಟ್ಟ ಮಾತೇಶ. ಬೆಂಗಳೂರಿನಲ್ಲಿ ಬೆನ್ನತ್ತಿದ ಸಾಕಾಗ್ಲಿಲ್ಲ ಅಂತ ಇಲ್ಲಿಗೂ ಬಂದಿರುವೇನು? ಮತ್ತೊಬ್ಬ ಮನೆಗೆ ಬರೋದಕ್ಕೆ ನಾಚಿಕೆ ಆಗೋದಿಲ್ಲ? ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜಾಡಲು ಲಜ್ಜೆ ಬಿಟ್ಟ ಪುರುಷ ನಾನಲ್ಲ. ನಾನ್ಯಾರಂತ ಇನ್ನೂ ನೀನು ತಿಳಿದುಕೊಂಡಿಲ್ಲ. ತಿಳಿದುಕೊಂಡಿದ್ರೆ ನಾ ಬರುವ ಮುನ್ನ ನನ್ನ ಬಾಗಿಲಲ್ಲಿ ಸ್ವಾಗತ ಮಾಡಿಕೊಳ್ತಿದ್ದಿ. ಈ ವಿಷಯ ತಿಳಿದು ಇನ್ನು ನಿನ್ನ ದುರ್ದೈವ. ಹೋಗ್ಲಿ ಬಿಡ ಅಂಬಿಕಾ, ನೀನು ದಣಿ ಹತ್ರ ದುಡಿಯುವ ವೃದ್ಧನ ಮಗತಾನೆ. ಹೌದು, ನಿನಗೇನಾಗಬೇಕಾಗಿದೆ? ನೀನು ಇಲ್ಲಿಗೆ ಬಂದಿರುವ ಕಾರಣವನ್ನು ಅಷ್ಟೇ ಹೇಳು. ಬರಬೇಕೆಂದು ಬಯಸಿ ಬಂದವನು ನಾನಲ್ಲ ಅಂಬಿಕಾ. ಅದರ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ. ಅಂದರೆ ಈ ಊರಿನ ದಣಿ ಒಬ್ಬನೇ ಒಬ್ಬ ಸುಪುತ್ರನಾದ ಮಾತೆ ದಣಿ ನಾನೇ. ಏನು? ಧನರಾಜ್ ದಣಿ ಮಗನ ನೀನು? ಹೌದು ಅಂಬಿಕಾ. ಯಾಕೆ ನಿನ್ನ ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿಕೆ? ನೀನು ನಿಂತರ ನಿನಗೆ ನಂಬದಂತ ಐತೆ. ಇಲ್ಲ, ಮಾತನಾಡುವ ನಾಲಿಗೆ ನಾಚಿಕೊಂಡಿದ್ದೆ. ಹೇಳಿ ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸುವುದು ತಪ್ಪಾಗಿಲ್ಲ. ನಿನ್ನನ್ನು ನೆನೆಸ್ಕೊಂಡು ನನಗೆ ವ್ಯಥೆ ಆಗ್ತಾ ಇದೆ. ಯಾಕೆ ಅಂಬಿಕಾ? ಯಾಕೆ ಅಂದ್ರೆ 10 ಜನರಿಗೆ ಬುದ್ಧಿ ಹೇಳುವ ಶಿವಶರಣನ ಮಠದಲ್ಲಿ ಪಾಠ ಹೇಳುವ ಗಿಡಿ ಹುಟ್ಟಲಿಲ್ಲ, ಬದಲಾಗಿ ಎಲುಬು ತಿನ್ನುವ ನಾಯಿ ಹುಟ್ಟದಲ್ಲ ಅಂತ ದುಃಖವಾಗ್ತಾ ಇದೆ. ಏ ಅಂಬಿಕಾ, ಬಾಯಿಗೆ ಬಂದಂತೆ ಬಗೆದಿಯಾದರೆ ನೀನು ನಿಂತಿರೋ ನಿನ್ನ ನೆಲದ ಮೇಲೆ ಮಣ್ಣು ಪಾಲು ಮಾಡುತ್ತೇನೆ. ನಾನು ಯಾರನ್ನೋದೇ ಅರಿತುಕೊಂಡು ಮಾತನಾಡು. ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ನಾನು ಮನಸ್ಸು ಮಾಡಿದರೆ ನಿನ್ನಂತ ಹೆಣ್ಣುಗಳನ್ನು 100 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲ ಧೈರ್ಯ ನನ್ನಲ್ಲಿದೆ. ಆದರೆ ನಿನ್ನನ್ನು ಕಟ್ಟಿಕೊಳ್ಳಬೇಕೆಂಬ ಹುಚ್ಚುತನ ನನ್ನ ಮನದಲ್ಲಿ ಇದೆ. ಯಾಕೆ ಅಷ್ಟೊಂದು ರೂಪಸಿಯೇ ನಾನು? ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿಬಿಟ್ಟಿದೆ. ನಿನ್ನ ಯೌವನದವಳಲ್ಲಿ ಅಂಬಿಗಳಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿದೆ. ನಾನೆಷ್ಟೇ ನನ್ನ ಮನಸ್ಸಿಗೆ ಹೇಳಿದರೂ ನಿತ್ಯ ಹೆಚ್ಚಾಗುತ್ತಿದೆ ನಿನ್ನ ಅಂದ ಚಂದ ಯೌವನದ ಹೆಬ್ಬಯಕೆ. ನೋಡು ಅಂಬಿಕಾ, ಇಲ್ಲಿಯವರೆಗೂ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರುವ ಹಕ್ಕಿಯನ್ನು ತಿಳಿದಿದ್ದೆ. ಆದರೆ ಈ ಹಕ್ಕಿ ನನಗೆ ದಕ್ಕಲಾರದೆಂದು ತಿಳಿದುಕೊಂಡಿದ್ದು ನಿಜ. ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ನೋಡು ಅಂಬಿಕಾ, ನಿನ್ನ ಮನ ಬಿಚ್ಚೆಂದು ಒಪ್ಪಿದರೆ ಸರಿ, ಇಲ್ಲದ ಹೋದರೆ ನಿನ್ನ ದೇಹವನ್ನು ಕುಕ್ಕುವ ರಣಹದ್ದು ನಾನು ಬೆಳಕಾಗುತ್ತದೆ. ದೇಹವನ್ನು ಬಯಸಿ ಕುಕ್ಕೋದಿಕ್ಕೆ ಇದೇನು ಮನ ಬಂದಂತ ಹಕ್ಕಿ ಅಲ್ಲ ಕಣೋ, ದೇವದಾಸಿ ಹಕ್ಕಿ ಅಲ್ಲ, ದೇವರಿಗಾಗಿಯೇ ಮೀಸಲಿಟ್ಟಿರುವ ಪವಿತ್ರವಾದ ಹಕ್ಕಿ ನಾನು. ನನ್ನನ್ನು ಕುಕ್ಕಲು ಬಂದರೆ ಕುಕ್ಕಲು ಬರುವ ನಿನ್ನ ರೆಕ್ಕೆಗಳನ್ನು ಕತ್ತರಿಸಿ ಹಾಕಬೇಕಾಗುತ್ತೆ. ಮಾಂತೇಶ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಒಳ
ಪಿಸ್ತೂಲಿಂದ ನಿನ್ನ ಪ್ರಾಣ ತೆಗೆದುಕೊಳ್ಳಲು. ಮಾಂತೇಶ, ನಾನು ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಕೇಳು, ಅದಕ್ಕೇನಂತೆ? ಮಾನವನ ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನ್ ತಿಂತಾನೆ? ಇದೆಂತ ಪ್ರಶ್ನೆ ಅಂಬಿಕಾ? ಹಸಿದ ಹೊಟ್ಟೆಗೆ ಮಾನವನು ಅನ್ನವನ್ನೇ ತಿನ್ನುತ್ತಾನೆ. ಅನ್ನವನ್ನು ಬಿಟ್ಟು ಸಗಣಿಯನ್ನು ತಿನ್ಬೋದಲ್ಲ. ಅಂಬಿಕಾ, ಹಸಿದ ಹೊಟ್ಟೆಗೆ ಅನ್ನವನ್ನು ತಿನ್ನುವುದು ಬಿಟ್ಟು ಯಾರು ಸಗಣಿಯನ್ನು ತಿನ್ನಲಾರರು. ನೀನು ಈಗ ತಿನ್ನಲು ಬಂದಿರೋದು ಸಗಣಿಯನ್ನೇ. ಹಸಿದ ಹೊಟ್ಟೆಗಾಗಿ ಅನ್ನ, ಗಂಡಿಗಾಗಿ ಒಂದು ಹೆಣ್ಣು ಎಂಬ ಹೆಂಡತಿಯನ್ನು ಆ ದೇವರು ಸೃಷ್ಟಿ ಮಾಡಿರ್ತಾನೆ. ಅದನ್ನು ಬಿಟ್ಟು ಪರಸ್ತ್ರೀಯರ ಮೇಲೆ ಕಣ್ಣು ಹಾರಿಸಿದ್ದೆ ಆದ್ರೆ ನೀನು ಸಗಣಿಯನ್ನು ತಿಂದಂತೆ. ಓ ಮುಚ್ಚುಮ ಅಂಬಿಕಾ. ಸಾಕು, ನಿಲ್ಲಿಸು ನಿನ್ನ ವೇದಾಂತ. ನಿನ್ನ ಮಾತುಗಳು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ಈಗ ನಾಯಿಪರು ಸರಸ ಮಾಡೋದು ಉತ್ತಮ ಅವಕಾಶ. ಒಟ್ಟಿನಲ್ಲಿ ಇವನು ಒಂದು ನಿರ್ಧಾರ ಮಾಡಿಕೊಂಡೇ ಬಂದಿದ್ದಾನೆ ಅನ್ಸುತ್ತೆ. ಈ ಸಮಯದಲ್ಲಿ ನಾನಿವನಿಗೆ ಶತ್ರು ಆಗೋದು ತರವಲ್ಲ. ಹೇಗಾದ್ರೂ ಮಾಡಿ ಬುದ್ಧಿವಂತಿಕೆಯಿಂದ ಇವನಿಂದ ನಾನು ಪಾರಾಗಲೇಬೇಕು. ಹೌದು. ಮಾಂತೇಶ, ಮಾತು, ನೀನ್ ನನ್ನನ್ನ ಇಷ್ಟೊಂದು ಪ್ರೀತಿಸ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೌದಾ? ಈ ಜಗತ್ತಿನಲ್ಲಿ ನಿಂತರ ನನ್ನನ್ನ ಯಾರು ಪ್ರೀತಿಸೋದೇ ಇಲ್ಲ. ಪ್ರೀತಿಗಾಗಿ ನನ್ನ ಪ್ರಾಣವನ್ನು ತೆಗೆಯಲು ಸಿದ್ಧವಿದೆಯಾ? ನಿನ್ನ ಪ್ರಾಣವನ್ನು ಕಳೆದುಕೊಳ್ಳೋದಕ್ಕೂ ಸಿದ್ಧವಿದೆಯಾ? ನೋಡು, ನಾಳೆ ನನ್ನ ಮದುವೆಗೆ ನಿಂತು ಹೋಗ್ಲಿ, ಚಿಂತೆನೇ ಇಲ್ಲ. ನಮ್ಮಿಬ್ಬರ ಪ್ರೀತಿ, ಪ್ರೇಮ, ಪ್ರಣಯ ಇನ್ನು ಮುಂದೆ ಮುಂದುವರಿಲಿ. ನಮ್ಮ ಪ್ರೇಮದ ಪ್ರಾಣಿ ಮುಂದುವರಿಸಬೇಕಾ? ಸಂಗಮ ನವ
ನಂಬಿಕಾ ಕುಂದಾಸ್ಪಯ. ಮಾಂತೇಶ, ನೆನೆಸಿಕೋ ನಿನ್ನ ಮನೆ ದೇವರನ್ನ. ಈಗ ನನದು ಒಂದೇ ನಿರ್ಧಾರ, ನೀನಾಗೆ ಇಲ್ಲಿಂದ ತೊಲಗಬೇಕು ಒಂದು, ಇಲ್ಲ ನನ್ನ ಕೈಯಿಂದಲೇ ನಿನ್ನ ಪ್ರಾಣ ಹೋಗಬೇಕು. ಹೇಳು, ಯಾವುದು ಬೇಕು ನಿನಗೆ? ನೀನೇ ನಿರ್ಧಾರ ಮಾಡ್ಕೊಳ್ಳೋ. ಯಾಕೆ ಯಾಕೆ ಮೌನಿಯಾದೆ? ನಾಲಿಗೆ ನಾಚಿಕೊಂಡಿದ್ದೆ, ರಕ್ತ ಹೆಪ್ಪುಗಟ್ಟಿದೆ, ಧೈರ್ಯ ಕುಗ್ಗಿ ಹೋಯಿತೆ. ಮಾತನಾಡಲೇಬೇಕು. ಏ ಯಾರಲ್ಲಿ? ಏ ಅಂಬಿಕಾ, ಈಗ ಯಾರು ನೆನೆಸಿಕೊಳ್ಳಬೇಕು ಮನೆ ದೇವರನ್ನು? ಚೇಳು ವಿದ್ಯೆ ಕಲಿಯದೆ ಯಾವತ್ತು ಹಾವಿನ ಹುದ್ದೆಗೆ ಕೈ ಹಾಕಬಾರದು ಅಂಬಿಕಾ. ಎಷ್ಟಾದರೂ ನೀನು ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಳಕಾಲು ಕೆಳಗೆ ಎನ್ನುವ ಮಾತಿಗೆ ನೀನೇ ಸಾಕ್ಷಿ. ನಿನಗೆ ಹೆಚ್ಚು ಸಮಯ ಇಲ್ಲ, ಆಲೋಚನೆ ಮಾಡು. ನನ್ನ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲದ ಹೋದರೆ ಈ ನನ್ನ ಪಿಸ್ತಲಿಂದ ನಿನ್ನ ಪ್ರಾಣವನ್ನು ಕಳೆದುಕೊಳ್ತೀಯ.